Hello kids, let's look at the question, and the question says, a person shows symptoms like sneezing, watery eyes, running nose and difficulty in breathing on exposure to certain substances in air. Which type of antibody is produced during such condition? Options are A. IgG, B. IgE, C. IgM, D. IgA. ಈ ಕ್ವಶನ್ ಅಲ್ಲಿ ಕೇಳ್ತಾ ಇರುವಂತದ್ದು ಒಂದ್ ಪರ್ಸನ್ನಿಗೆ ಗಾಳಿಯಲ್ಲಿ ಇರುವಂತ ಯಾವುದೋ ಒಂದು ಸಬ್ಸ್ಟೆನ್ಸ್ ಜೊತೆ ಕಾಂಟ್ಯಾಕ್ಟಿಗೆ ಬಂದ ಕೂಡಲೇ ಅವರಲ್ಲಿ ಸ್ನೀಸಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ನೀಸಿಂಗ್ ಅಂತಂದ್ರೆ ಸೀನು ಅಂತ ಹೇಳ್ತೀವಿ. ವಾಟ್ರಿ ಐಸ್ ಆಗುತ್ತೆ, ಕಣ್ಣಿಂದ ನೀರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ರನ್ನಿಂಗ್ ನೋಸ್, ಮೂಗಿಂದ ಮ್ಯೂಕಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆ ಡಿಫಿಕಲ್ಟಿ ಇನ್ ಬ್ರೀದಿಂಗ್, ಉಸಿರಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅವರಿಗೆ. ಸೊ ಈ ಕಂಡೀಷನ್ ಅಲ್ಲಿ ಯಾವ ಆಂಟಿಬಾಡಿ ಅವರಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಇವೆಲ್ಲವೂ ಕೊಟ್ಟಿರುವಂತದ್ದು ಅಲರ್ಜಿಕ್ ಕಂಡೀಷನ್ಸಿನ ಸಿಂಟಮ್ಸ್. ದಿಸ್ ಈಸ್ ರಿಗಾರ್ಡಿಂಗ್ ಅಲರ್ಜಿಕ್ ಕಂಡೀಷನ್. ಅಲರ್ಜಿಕ್ ಕಂಡೀಷನ್ಸ್, ಅಲರ್ಜಿಕ್ ಕಂಡೀಷನ್ ನ ಸಿಂಟಮ್ಸು ಬಾಡಿಗೆ ಯಾವುದೋ ಒಂದು ಅಲರ್ಜನ್ ಬಂದ ಕೂಡಲೇ ಆಂಟಿಬಾಡಿ ಪ್ರೊಡ್ಯೂಸ್ ಆಗುತ್ತೆ. ವ್ಯಾನ್ ಬಾಡಿ ಕಮ್ಸ್ ಇನ್ ಕಾಂಟ್ಯಾಕ್ಟ್ ವಿತ್ ಅನ್ ಅಲರ್ಜನ್. ಅಲರ್ಜನ್ ಅಂತಂದ್ರೆ ಯಾವ ಸಬ್ಸ್ಟೆನ್ಸು ಅಲರ್ಜಿನ ಕಾಸ್ ಮಾಡುತ್ತೋ ಅದಕ್ಕೆ ಅಲರ್ಜನ್ ಅಂತ ಹೇಳ್ತೀವಿ. ಸೊ ಅಲರ್ಜನ್ ಒಂದು ಪೋಲನ್ ಆಗಿರ್ಬೋದು ಅಥವಾ ಡಸ್ಟ್ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು. ಯಾವುದೇ ಒಂದು ಅಲರ್ಜನ್ ಬಾಡಿ ಜೊತೆ ಕಾಂಟ್ಯಾಕ್ಟಿಗೆ ಬಂದ್ಕೊಳ್ಳಿ ಅಲ್ಲಿ ಏನಾಗುತ್ತೆ, ಅಲರ್ಜಿ ಸಿಂಟಮ್ಸ್ ಪ್ರೊಡ್ಯೂಸ್ ಆಗುತ್ತೆ. ಇಲ್ಲಿ ಕೊಟ್ಟಿರುವಂತದ್ದು ಎಲ್ಲಾನು ಅಲರ್ಜಿಕ್ ಸಿಂಟಮ್ಸ್ ಇದೆ. ಅಲರ್ಜಿಕ್ ಸಿಂಟಮ್ಸ್ ಅಲ್ಲಿ ಯಾವ ಆಂಟಿಬಾಡಿ ಪ್ರೊಡ್ಯೂಸ್ ಆಗುತ್ತೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫಸ್ಟ್ ಆಪ್ಷನ್ ಇರುವಂತದ್ದು ಐಜಿಜಿ. ಐಜಿ ಇಟ್ ಸ್ಟ್ಯಾಂಡ್ಸ್ ಫಾರ್ ಇಮ್ಯುನೋಗ್ಲೋಬುಲಿನ್. ಇಮ್ಯುನೋಗ್ಲೋಬುಲಿನ್ ಜಿ ಅಂತ ಕೊಟ್ಟಿದ್ದಾರೆ. ಅಲರ್ಜಿಕ್ ಕಂಡೀಷನ್ ಅಲ್ಲಿ ಬಾಡಿ ಇಮ್ಯುನೋಗ್ಲೋಬುಲಿನ್ ಜಿ ನ ಪ್ರೊಡ್ಯೂಸ್ ಮಾಡೋದಿಲ್ಲ. ಸೊ ಫಸ್ಟ್ ಆಪ್ಷನ್ ಇಸ್ ರಾಂಗ್ ಹಿಯರ್. ಸೆಕೆಂಡ್ ಇರುವಂತದ್ದು ಐಜಿಇ, ಇಮ್ಯುನೋಗ್ಲೋಬುಲಿನ್ ಇ. Immunoglobulin E is produced when an allergen is coming in contact with the body. ನಮ್ಮ ಬಾಡಿ ಯಾವಾಗ ಒಂದು ಅಲರ್ಜನ್ ಜೊತೆ ಕಾಂಟ್ಯಾಕ್ಟಿಗೆ ಬರುತ್ತೋ ಅವಾಗ ಪ್ರೊಡ್ಯೂಸ್ ಆಗುತ್ತೆ. ದಿಸ್ ಇಸ್ ಡಿಫ್ರೆಂಟ್ ಫಾರ್ ಡಿಫ್ರೆಂಟ್ ಪರ್ಸನ್ಸ್, ಬಟ್ ಅಲರ್ಜಿಕ್ ಕಂಡೀಷನ್ ಅಲ್ಲಿ ಇಮ್ಯುನೋಗ್ಲೋಬುಲಿನ್ ಇ ಪ್ರೊಡ್ಯೂಸ್ ಆಗುತ್ತೆ. ಸೊ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಹಿಯರ್. ಇಮ್ಯುನೋಗ್ಲೋಬುಲಿನ್ ಎಂ ಅಂತ ಇದೆ ಸಿ ಆಪ್ಷನ್ ಅಲ್ಲಿ. ಇಮ್ಯುನೋಗ್ಲೋಬುಲಿನ್ ಎಂ ಅಲರ್ಜಿಕ್ ಕಂಡೀಷನ್ ಅಲ್ಲಿ ಪ್ರೊಡ್ಯೂಸ್ ಆಗುವಂತದ್ದಲ್ಲ. ಸೊ ದಟ್ ಇಸ್ ರಾಂಗ್. IgA, it is also not produced during allergic condition, so this is also wrong. Here immunoglobulin E is the right answer. Hope you understood. Best of luck.